ಪುಷ್ಪ ಸಾಂಗ್ ಬಗ್ಗೆ ಮಾತಾಡಲೇಬೇಕು. ಶಿವಣ್ಣ ಅವರೇ ಹಾಡಿರ್ತಕ್ಕಂಥದ್ದು. ಸೊ ಚಿತ್ರದುರ್ಗಕ್ಕೆ ಹೋಗುವಾಗಲೂ ಶಿವಣ್ಣ ಡ್ರೈವ್ ಮಾಡಿಕೊಂಡು ಸ್ವತಃ ಆ ಹಾಡನ್ನು ಹಾಡ್ಕೊಂತ ಹೋಗಿದ್ರು. ಆ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಯಿತು. ವೈರಲ್ ಆಗ್ಬೇಕಂತ ಮಾಡಲ್ಲ, ಸುಮ್ಮನೆ ಪಬ್ಲಿಸಿಟಿ ಮಾಡಬೇಕಂತ ಮಕ್ಕಳು ಹೇಳ್ಬಿಡ್ತಾರೆ, ಅದು ಮಾಡಿಬಿಡ್ತೀವಿ, ಅದು ಹೆಂಗೋ ಈ ಥರ ಆಗ್ಬಿಡ್ತೇನೆ, ನಾನು ಏನು ಮಾಡಲಿ. ನೀವು ಹಾಡಬೇಕು ಅನ್ನೋ ಥಾಟು ಹೇಗೆ ಯಾಕೆ ಬಂತು? ಇಲ್ಲ, ಲಾಸ್ಟ್ಲಿ ಯಾರು ಹಾಡೋದು ಅಂತ ಬಂದಾಗ ಹರ್ಷ ನೀವೇ ಆಡ್ಬಿಡಿ ಅಣ್ಣ ಆದರು. ಓಕೆ ಸರಿ ಆಡೋಣ, ನಮ್ಮ ಹೋಮ್ ಪ್ರೊಡಕ್ಷನ್ ಅಷ್ಟೇ, ಒಂದ್ಸತಿ ಆಡೋಂಗಾಗುತ್ತೆ. ಅರ್ಜುನ್ ಜನ ಹೇಳಿದ, ಅರ್ಜುನ್ ಜನ ಆಡ್ಬಿಡಿ ಅಣ್ಣ ನೀವೇ ಅಂತ ಹೇಳ್ಬಿಟ್ಟು ಅವರು ಸಂತೋಷದಿಂದ ಇದು ಮಾಡಿದ್ರು. ಸೊ ಆಡೋಂಗೆ ಆಯಿತು. ಲಾಸ್ಟ್ಲಿ ಪುಷ್ಪ ಪುಷ್ಪ ಪುಪ್ಪು ಪು ಪುಷ್ಪ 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 ಪುಪ್ಪು ಪು ಪುಷ್ಪ ಇಲ್ಲೋಡೆ ಪುಷ್ಪ ಮಾತಾಡೆ ಪುಷ್ಪ ನನ್ನ ಮುದ್ದು ಪುಷ್ಪ ಏ ಪುಷ್ಪ ಪುಷ್ಪ ನನ್ನ ಎಂಡ್ರು ಪುಷ್ಪ ನಿನ್ ಕಂಡ್ರೆ ಪುಷ್ಪ ಎದೆಯೊಳಗೆ ಪುಷ್ಪ ಅರಳೈತೆ ಪುಷ್ಪ ಆತರ ನೋಡಿ. ಅದರಲ್ಲೂ ಪುಷ್ಪ ಅನ್ನೋದು ಸ್ಪಷ್ಟವಾಗಿಲ್ಲ, ಪುಷ್ಪ ಪುಷ್ಪ ಅಂತ ಬರುತ್ತೆ. ಅದು ಒಂಥರ ಕೇಳೋದಕ್ಕೆ ಒಂಥರ ಚೆನ್ನಾಗಿ ಸೌಂಡ್ಸ್ ಗುಡ್. ನಾನೆಲ್ಲೋ ಒಂದು ಕಡೆ ಕೇಳ್ಪಟ್ಟೆ ನೀವು ಮಾತಾಡ್ತಾ ಇದ್ದಿದ್ದನ್ನ, ನಾನಿನ್ನು ಮುಂದಿನ ಸಿನಿಮಾಗಳಲ್ಲಿ ಪ್ರತಿ ಸಿನಿಮಾದಲ್ಲೂ ಒಂದು ಸಾಂಗ್ ಆಡೋದಕ್ಕೆ ಟ್ರೈ ಮಾಡ್ತೀನಿ ಅನ್ನೋ ಮಾತನ್ನ ಹೇಳಿದ್ರಿ. ಹೌದು, ಇವಾಗ ಗೋಸ್ಟ್ ಸಿನಿಮಾದಲ್ಲೂ ಕೇಳ್ತಾ ಇದ್ರೆ ಮಾಡ್ತೀನಿ, ಖಂಡಿತ ಆಡ್ತೀನಿ. ಪ್ರತಿ ಸಿನಿಮಾ ಬಂದಾಗಲ ಅಭಿಮಾನಿಗಳು ಅವರೇ ವೈಯಕ್ತಿಕವಾಗಿ ನಿಂತ್ಕೊಂಡು ಸಿನಿಮಾದ ಪ್ರಮೋಷನ್ನ ದೊಡ್ಡ ಮಟ್ಟಕ್ಕೆ ಮಾಡ್ತಾರೆ. ಈ ಸಿನಿಮಾಗೂ ಅದಾಗ್ತಾ ಇದೆ. ಇದು ಹೋಮ್ ಬ್ಯಾನರ್ ಸಿನಿಮಾ ಆಗಿರೋದ್ರಿಂದ ಇನಿಷಿಯೇಟಿವ್ ಇನ್ನೂ ಜಾಸ್ತಿ ದೊಡ್ಡ ಮಟ್ಟಕ್ಕೆ ತೊಗೊಂಡಿದ್ದಾರೆ ಫ್ಯಾನ್ಸು. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ? ಖುಷಿಯಾಗುತ್ತೆ ಅಭಿಮಾನಿಗಳಿಗೆ. ಒಂದು ಈ ರೀತಿ ಮಾಡಬೇಕು, ಪಿಕ್ಚರ್ ಬೇರೆ ರೀತಿ ಮಾಡಬೇಕು, ನಂಬರಿಂಗ್ ಪ್ರಕಾರ ಮಾಡಬೇಕನ್ನೋದು ಒಂದು ಅವ್ರಿಗೆ ಮನೋಭಾವ ಬಂದಿದ್ದು ನಮ್ಗೆ ಅದು ಖುಷಿ ಕೊಟ್ಟಿದೆ. ನೋಡೋಣ, ಅವರೆಲ್ಲ ತುಂಬ ಹೃದಯದಿಂದ ಮಾಡ್ತಾಯಿದ್ದಾರೆ. ಸೊ ಸಿನಿಮಾನ ತುಂಬರದಿಂದ ಅವ್ರಿಗೆ ಇಷ್ಟಪಟ್ಟರೆ ಅದೇ ಸಾಕು, ಅದೇ ನಮ್ಮ ಪ್ರಸಾದ. ಇದು ಕನ್ನಡದ ಜೊತೆ ತೆಲುಗು ಮತ್ತು ತಮಿಳಲ್ಲೂ ರಿಲೀಸ್ ಆಗ್ತಾ ಇದೆ. ಸೊ ಇದೇ 23ಗೆ ಕನ್ನಡದ ಜೊತೆಗೆ ಅದರ್ ಲ್ಯಾಂಗ್ವೇಜಲ್ಲೂ ರಿಲೀಸ್ ಆಗ್ತಿದೆಯಾ ಅಥವಾ ಒಂದು ವಾರ ಬಿಟ್ಟು ಬರುತ್ತಾ? ಅದು ಕರೆಕ್ಟಾಗಿ ಅವ್ರನ್ನ ಕೇಳಬೇಕು. ಇವಾಗ ಆಸ್ ಇಟ್ ಇಸ್ ಕನ್ನಡದಲ್ಲಿ ಒಂದು 300 ಥಿಯೇಟರ್ 350 ಥಿಯೇಟರ್ಸ್ವರೆಗೂ ಕನ್ನಡ ಇದಾಗಿದೆ. ಸೂಪರ್.